ನಾಗರಾಜ್ ಎನ್ ಅಂತ. ನಾನು ಸೂಲಕೆರೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಸೂಲಕೆರೆ ಗ್ರಾಮದಿಂದ ಬಿ ಸಿ ಎಂ ಎ ಇಂದ ಸ್ಪರ್ಧಿಸಿದ್ದೆ. ಸ್ಪರ್ಧೆ ಮಾಡಿ ನಾನು ಗೆದ್ದಿದ್ದೇನೆ. 311 ಓಟ್ಗಳಿಂದ ಅಂತರದಿಂದ ನನಗೆ ಜಯನ ಗಳಿಸಿದ್ದೇನೆ. ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ಊರಿನ ಸದಸ್ಯರು, ಅಂದರೆ ನಮ್ಮ ಊರಿನ ಜನ ಏನಿದ್ದಾರೆ ಅವರೆಲ್ಲರೂ ಕೂಡ ನಾನು ಫಸ್ಟ್ ಆಫ್ ಆಲ್ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ, ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸರ್, ಇದು ಕಾರಣಗಳು ಅಂತ ಹೇಳ್ದಾ ಹೋದರೆ ನಾನು ಫಸ್ಟು 1994 ಕೂಡ ನಾನು ಬಿ ಜೆ ಪಿಲಿ ನಾನು ಕಾರ್ಯಕರ್ತನಾಗಿದ್ದೆ. ಅವಾಗಿಂದನೂ ಕೂಡ ಮಧ್ಯದಲ್ಲಿ ಕಾರಣಾಂತರಗಳಿಂದ ಅಭ್ಯರ್ಥಿ ಚೇಂಜ್ ಆದ್ರಿಂದ ನಾನು ಬೇರೆ ಕಡೆ ಡೈವರ್ಟ್ ಆದ ಎಜುಕೇಷನ್ ಬಗ್ಗೆ ನನಗೆ ಕಾನ್ಸಂಟ್ರೇಷನ್ ಮಾಡಿದೆ. ನಾನು ಇದರಲ್ಲಿ ಮಾನವನ ಮಹತ್ವಕ್ಕಾಗಿ ಯೋಗ ಅನ್ನೋ ವಿಷಯದಲ್ಲಿ ನಾನು ಎಮ್ ಎಸ್ ಸಿ ಮಾಡಬೇಕಾದ್ರೆ ಅಲ್ಲೊಂದು ಸಬ್ಜೆಕ್ಟ್ ಬರುತ್ತೆ, ರಾಜಕೀಯಕ್ಕೆ ಯಾರ್ಯಾರು ಬರ್ತಾರೆ ಎಲ್ಲರೂ ಮಾತಾಡ್ತಾರೆ, ಆ ಕೆಲಸ ಮಾಡಬೇಕಾಗಿತ್ತು ಈ ಕೆಲಸ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಕೆಲಸ ನಾನು ಮಾಡ್ತೀನಿ ಅಂತ ಯಾರು ಬರೋದಿಲ್ಲ ಅಂತ ಒಂದು ಸಬ್ಜೆಕ್ಟ್ ಬರುತ್ತೆ ಅಲ್ಲಿ ರಾಜಕೀಯವಾಗಿ. ಆ ಸಬ್ಜೆಕ್ಟ್ ಹೋದಾದ್ಮೇಲೆ ಯಾಕೆ ನಾನು ಕೂಡ ಒಂದು ಅಧಿಕಾರನ ತಗೊಂಬಾರ್ದು, ಅಧಿಕಾರ ತಗೊಂಬಂದು ಬದಲಾವಣೆ ತರೋಕ್ಕೆ ಪ್ರಯತ್ನ ಮಾಡಬಾರ್ದು ಅಂದ್ಕೊಂಡು ನಾನು ಈ ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ ಫೇಸ್ ಮಾಡಿದೆ. ಲಾಸ್ಟ್ ಟೈಮು ನಾನು ಫೇಸ್ ಮಾಡೋ ಕೂಡ ಕಾರಣಾಂತರಗಳಿಂದ ನಾನು ಅಲ್ಲಿ ಜಯ ಸಿಗಲಿಲ್ಲ. ಈ ಸತಿ ನಾನು ಜನರ ಮುಂದೆ ಹೋಗಿ ನಾನು ಜಯಿಸಿದ್ದೇನೆ, ನಾನು ಅಂದ್ಕೊಂಡಂಥ ಕೆಲಸಗಳು ನಾನು ಮಾಡ್ತೇನೆ. ಸರ್, ನಿಮ್ಮ ಮುಂದಿನ ಯೋಜನೆಗಳೇನು? ಸರ್, ಯೋಜನೆಗಳು ಇವಾಗ ನಾವು ಹೇಳೋದಾಗೆ ಮೂಲಭೂತ ಸೌಕರ್ಯಗಳನ್ನು ಒರೆಸ್ಕೊಡೋದು ಜನರಿಗೆ. ಪ್ಲಸ್ ಇವಾಗ ನಮ್ಮಲ್ಲಿ ಸಿಂಡಿಕೇಟಲ್ಲಿ ಏನಿದ್ವಿ, ಮೋಹನ್ ಕುಮಾರ್ ಆಗಿರ್ಬೋದು ಅಥವಾ ನಾನಾಗಿರ್ಬೋದು ಅಥವಾ ಶಾಂತಮ್ಮ ಪುಟ್ಟಣಸಯ್ಯ, ಇವರೆಲ್ಲ ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ವಿ, ಊರಿಗೆ ಒಂದು ಆರೋಗ್ಯ ಕೇಂದ್ರ, ಉನ್ನತ ಮಟ್ಟದ ಆರೋಗ್ಯ ಕೇಂದ್ರನ ಆಲ್ರೆಡಿ ಅದ್ರ ಬಗ್ಗೆ ಮಾತಾಡಿದ ಜಾಗ ಕೂಡ ಆಗಿದೆ. ಅದನ್ನು ಏನೋ ಕಾರ್ಯಗತ ಮಾಡೋದೊಂದೇ ಬಾಕಿ ಇರೋದು. ಇನ್ನು ನೆಕ್ಸ್ಟು ಊರಿಗೆ ಒಂದು ವಾಹನ ಸೌಲಭ್ಯ ಒದಿಸ್ಕೊಡುವಂಥ ಇರೋದು, ಅಂಗನವಾಡಿನ ಉತ್ತಮ ದರ್ಜೆಗೇರಿಸುವಂಥದ್ದು ಇರ್ಬೋದು. ಆಮೇಲೆ ಸೂಲಕೆರೆ ಪಾಳ್ಯದಲ್ಲಿ ಶುದ್ಧ ನೀರಿನ ಘಟಕ ಇರಲಿಲ್ಲ. ಇವಾಗೇನೋ ಸೂಲಕೆರೆ ಒಂದೇ ಇದೆ, ಬಟ್ ಇದಕ್ಕೆ ಹೆವಿ ಲೋಡ್ ಆಗ್ತಿದೆ. ಅದನ್ನು ಅಲ್ಲೂ ಕೂಡ ಸೂಲಕೆರೆ ಪಾಳ್ಯದಲ್ಲಿ ಸಾಕಷ್ಟು ಜನ ಇದ್ದಾರೆ. ಪಾಪ ಅಲ್ಲಿರೋರು ವಯಸ್ಸಾಗಿರೋರು ಆಗಿರಲಿ, ಹೆಂಗಸರು ಮಕ್ಕಳು ಅಲ್ಲೂ, ಅವರು ನಮ್ಮೂರಿಗೆ ಬಂದು ನೀರನ್ನು ತೊಗೊಂಡು ಹೋಗೋದಕ್ಕೆ ಕಷ್ಟ ಆಗ್ತಿದೆ. ಅಲ್ಲಿ ಒಂದು ನೀರಿನ ಶುದ್ಧ ಘಟಕ, ಶುದ್ಧ ನೀರು ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡೋದೊಂದು ನಮ್ಮ ಮುಂದೆ ಇರೋವಂಥ ಗುರಿ. ಆಮೇಲೆ ಇನ್ನು ಕೆಲವರೆಲ್ಲ ನಾವು ಮತಯಾಚನೆಗೆ ಹೋದಾಗ ಅವರು ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಪ್ಲಸ್ ನಮಗೆ ಈ ಥರ ಸೌಕರ್ಯ ಬೇಕು ಅಂತ ಹೇಳಿದ್ದಾರೆ. ಆಟದ ಮೈದಾನ ಆಗಿರ್ಬೋದು ಅಥವಾ ಈ ಕೆಲವೊಂದು ಇದರಲ್ಲಿ ಲೇಔಟ್ಗಳಲ್ಲಿ ಕ್ಲೀನ್ ಮಾಡೋವಂಥ ಕೆಲಸಗಳಾಗಿರ್ಬೋದು, ಇದನ್ನು ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸಂಕ್ರಾಂತಿ ಹಬ್ಬಕ್ಕೆ ನಾನು ಹೇಳೋದೇನಪ್ಪ, ಶುಭಾಶಯಗಳನ್ನು ಹೇಳ್ತಾನೆ ಸ ಈ ಒಂದು ಇದರಲ್ಲಿ. ಫಸ್ಟ್ ಇನ್ನೊಂದೇನಪ್ಪ, ನಮ್ಮೂರಲ್ಲಿ ಕಾಟಂಬರಾಯ ಅಂತ ಪೂಜೆ ಮಾಡ್ತೀವಿ. ಆ ಕಾಟಂಬರಾಯನ ಒಂದು ದೇವಸ್ಥಾನ, ಒಂದು ಗುಡಿ ಇದೆ. ಆ ಗುಡಿನ ನಾವು ಸ್ವಲ್ಪ ಅದನ್ನ ಹೊಸದಾಗಿ ಪ್ರಾರಂಭ ಮಾಡಿ ಅದನ್ನಾಗಿ ಕಟ್ಟಿ ಜೀರ್ಣೋದ್ಧಾರ ಅದನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಿನ್ನೆ ಕೂಡ ನಮ್ಮ ಮೋಹನ್ ಕುಮಾರ್ ಆಗಿರ್ಬೋದು, ಅವರು ಶಾಂತಮ್ಮ ಇವರೆಲ್ಲ ಸೇರಿದ್ವಿ. ಮಾತುಕತೆ ಆಗಿದೆ. ಇನ್ನೊಂದ್ಸರಿ ಅದು ನೋಡ್ಕೊಂಡು ಅಲ್ಲಿ ಯಾವುದು ಒಂದು ಜಾಗಕ್ಕೆ ಎಲ್ಲೋಗುತ್ತೆ, ಜಾಗನ ಒಂದು ಐಡೆಂಟಿಫೈ ಮಾಡಿ ಆ ಗುಡಿನ ಕಟ್ಟಿ ಹಬ್ಬನ ಆಚರಿಸೋದ್ರಲ್ಲಿ ಇದ್ದೀವಿ.